ಮಚ್ಚ ಸೌಂಡ್ ಬರ್ತಿದ್ಯಾ? ಮಚ್ಚ ಪೇನ್ ಆಗ್ತಿದ್ಯಾ? ನೋಡಿ, ನಿಮ್ಗೆ ಮೊಣಕಾಲ್ನಲ್ಲಿ ಪೇನ್ ಇಲ್ದಿರಾ ಏನಾದ್ರು ಕ್ರಾಕಿಂಗ್ ಸೌಂಡ್ ಬಂತು ಅಂದ್ರೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆದ್ರೆ ನಿಮ್ ನೀನಲ್ಲಿ ಏನಾದ್ರು ಪೇನ್ ಸಮೇತ ಕ್ರಾಕಿಂಗ್ ಸೌಂಡ್ ಬಂತು ಅಂದ್ರೆ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಅದ್ರಲ್ಲಿ ಒಂದು ಅರ್ಲೇಜ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಮ ನೀನಲ್ಲಿ 2 ಬೋನ್ ಬಂದ್ ಜಾಯಿನ್ ಆಗಿ ಆ ಜಾಯಿಂಟ್ ನಲ್ಲಿ ಯಾವಾಗ ಬೋನ್ ಟು ಬೋನ್ ರಬ್ಬಿಂಗ್ ಸ್ಟಾರ್ಟ್ ಆಗುತ್ತೋ ಸೊ ಆಗ ನಿಮ್ಗೆ ಪೇನ್ ಜಾಸ್ತಿ ಆಗುತ್ತೆ, ಕ್ರಾಕಿಂಗ್ ಸೌಂಡ್ ಜಾಸ್ತಿ ಆಗುತ್ತೆ. ನೋಡಿ, 40-50 ವರ್ಷ ಮುಂಚೆನೆ ಬಂದಿದೆ ಅಂದ್ರೆ ಅದನ್ನ ನಾವು ಅರ್ಲೇಜ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಎರಡನೇದಾಗಿ ನಿಮ್ಗೆ ಏನಾದ್ರು ಇಂಜುರೀಸ್ ಆಗಿದ್ರೆ ಈ ತೊಂದರೆಗಳಿಂದ, ಈ ಪೇನ್ ಇಂದ ನೀವು ಆಚೆ ಬರ್ಬೇಕಂದ್ರೆ ನಿಮ್ಮ ನೀನ ನೀವು ಸ್ಟ್ರೆಂಥನಿಂಗ್ ಅಂದ್ರೆ ಬಲಪಡಿಸಿಕೊಳ್ಳಿ. ಅದಕ್ಕೆ ಈ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ನ ನೀವು ಮನೆಯಲ್ಲಿ ಫಾಲೋ ಮಾಡಿ. ನೀವು ನೆಲದ ಮೇಲೆ ಈ ರೀತಿ ಕುತ್ಕೊಂಡು ನಿಮ್ಮ ನೀ ಕೆಳಗಡೆ ಪಿಲ್ಲೋ ಅಥವಾ ಯಾವ್ದಾದ್ರು ರೋಲರ್ ಇಟ್ಕೊಳ್ಳಿ. ನಿಮ್ಮ ನೀನ ಸ್ಟ್ರೈಟ್ ಸ್ಲೋ ಆಗಿ ಬೆಂಡ್ ಮಾಡಿ, ರಿಫ್ರೆಶ್ ಮಾಡಿ, ನಿಮ್ಮ ಪಾದನ ಸ್ವಲ್ಪ ಮುಂದೆ ಇಟ್ಟು ನಿಮ್ಮ ಹಿಪ್ ನ ಮೇಲೆ ಎತ್ತಿ ಮತ್ತೆ ಸ್ಲೋ ಆಗಿ ಕೆಳಗಡೆ ಹಾಫ್ ರೆಸ್ಟ್ ಮಾಡಿ 15 ರೆಪ್ಸ್ ಮಾಡಿ 3 ಇಂದ 4 ಸೆಟ್ ಮಾಡಿ.